Hi friends, I'm Subha Prakash. Welcome to my channel on YouTube. As per Gregorian calendar, Dashara comes in September-October month. Today is 17th October 2020. Today, Dashara starts. It ends with the Vijayadashmi celebration on the 10th day. It is a celebration of victory of good over evil. Wishing you and your family a prosperous, very prosperous Dashara. On this auspicious occasion, wish you once again all the joy, strength and fortune to attain new milestones and achievements in the coming year. I'm presenting here with a video of melodious classical songs by Sri R.K. Padmanabha. This was more than 2 hours program at our residence. Please listen to this melodious music till the end and enjoy. Please like, share, comment. If you have not subscribed, please subscribe to my channel. Thank you. Everybody, I welcome you all to this colorful celebration of Navaratri, which is made possible by our renowned musician, Gana Kala Bhushana Vidwan R.K. Padmanabha. When we met him personally with the request to sing at our home on Navaratri, the wholeheartedly accepted our request. I am sure majority of you are aware that Vidwan R.K. Padmanabha, who is also fondly called as R.K.P., is an innovative composer with more than 350 kritis in his name. Added to this, he holds a credit for composing kritis in all the 72 Melakartha ragas. The substance and quality of his works are held in great regard across the state. His core objective is to propagate music philosophy and to instill the essence of Carnatic music in the heart of every common man. RKP has been actively involved in theatre and in the dramatization of his own plays, featuring as Purandara Dasa, Vadiraja and few others. He is also a pioneer of Varsi Gayana, that is a choral singing. He has inexplicably trained more than 2000 students to render classical composition of the Trinities, Haridasas, etc. The Goshti headed by him is the largest of its kind in the country and is capable of rendering even the most complex compositions like Navavarna, Navagraha and Pancharatna in unison or perfect harmony with the perfect grip for the raga and laya. Sir, a warm welcome on this occasion. And I am sure all the assembled audience are eager to listen to your music. A warm welcome to his accompany on Mridangam, Mr. Chelvaraju, Mr. C.N. Chandrasekhar on violin, and all his students. I once again welcome Gana Kala Bhushana Vidwan R.K. Padmanabha, and I will be the honored, I am honored to parlay him. Sir, hello. So thank you all and please enjoy the music. तो विद्या गुरु ಆತ್ಮೀಯ ಬಂಧುಗಳೇ,
ಸುಮಾ ಮತ್ತು ಸುರೇಶ್ ಅವರ ಈ ಗ್ರಹದಲ್ಲಿ ಪ್ರಕಾಶ್ ಪ್ರಕಾಶ್ ನಾನು ಪ್ರಾಸಾಯ ಸುಮಾ ಮತ್ತು ಪ್ರಕಾಶ್ ಅವರ ಈ ಗ್ರಹದಲ್ಲಿ ಇವತ್ತೊಂದು ನಾದ ಪೂಜೆ ಆಗ್ತಾ ಇದೆ. ನವರಾತ್ರಿಯಲ್ಲಿ ನಾದ ಪೂಜೆ ಅನ್ನುವಂಥ ತುಂಬಾ ಶ್ರೇಷ್ಠ. ನಾವು ಇವತ್ತು ಮುತ್ತುಸ್ವಾಮಿ ದೀಕ್ಷಿತ ನಿಮಗೆಲ್ಲ ಗೊತ್ತಿದೆ, ಇಡೀ ನಮ್ಮ ಸಂಗೀತ ಶಾಸ್ತ್ರೀಯ ಸಂಗೀತ ಪರಂಪರೆಯಲ್ಲಿ ಬಹಳ ಅದ್ಭುತ ಕಂಪೋಸರ್. ನಮ್ಮಂತಹ ಸಾಮಾನ್ಯರಿಗೆ ಬಹಳ ಉಪಕಾರ ಮಾಡಿದ್ದಾರೆ ಮುತ್ತುಸ್ವಾಮಿ ದೀಕ್ಷಿತರು. ಯಾಕೆಂದರೆ ನಮಗೆಲ್ರಿಗೂ ಶ್ರೀಚಕ್ರವನ್ನು ಪೂಜೆ ಮಾಡುವಂತಹ ಅರ್ಹತೆ ಖಂಡಿತ ಇಲ್ಲ. ಸುಮ್ಮನೆ ಮಾಡ್ಬೋದು ಪೂಜೆ, ಅದು ಬೇರೆ. ನಿಶ್ಚಲವಾಗಿ ಅಂತರಂಗ ಶುದ್ಧಿಯಿಂದ ಶ್ರೀಚಕ್ರ ಪೂಜೆ ಮಾಡುವಂಥವ್ರು ತುಂಬ ಕಡಿಮೆ. ಆದರೆ ಶ್ರೀಚಕ್ರಕ್ಕೆ ಪರ್ಯಾಯವಾಗಿ ಏನು ಅಂತ ಯೋಚನೆ ಮಾಡಿದಾಗ ಮುತ್ತುಸ್ವಾಮಿ ದೀಕ್ಷಿತರು ನವಾವರಣ ಕೃತಿಗಳು ಅಂತ ಮಾಡಿದ್ದಾರೆ. ಒಂದೊಂದು ಆವರಣಕ್ಕೆ ಒಂದೊಂದು ಪೂಜೆ ಅಂದರೆ ಗಾನದ ಮೂಲಕ ನಾವು ಶ್ರೀಚಕ್ರ ಪೂಜೆಯನ್ನು ಬಹಳ ಚೆನ್ನಾಗಿ ಮಾಡ್ಬೋದು. ಹಾಗೆ ನವರಾತ್ರಿಯಲ್ಲಿ ಈ 9 ದಿವಸಗಳು 9 ಆವರಣಕ್ಕೆ ಪೂಜೆ ಆಗುತ್ತೆ. ನಾವು ಇವತ್ತು ನಮ್ಮ ಕಾರ್ಯಕ್ರಮವನ್ನು 2ನೇ ಆವರಣದ ಶ್ರೀ ಕಮಲಾಂಬಾಂ ಭಜನೆ ಎಂಬತಕ್ಕಂಥ ಕಲ್ಯಾಣಿದಾಗದ ಕಾಯಕ
Yeah.
ಆಕಾಂಕ್ಷೆಗಳನ್ನ ನಿವೇದನೆ ಮಾಡ್ಕೊಳ್ಳಕ್ಕೆ ಮರ್ತೋಗುತ್ತೆ. ಈ ಬಗ್ಗೆ ನನ್ಗದ್ ಕೊಡು ನೀನ್ ಕೊಡು ಅನ್ನೋದಕ್ಕಿಂತ ತಾಯಿ ಭಗವತಿ ನಿನ್ ದರ್ಶನ ಮಾಡ್ತಾ ಇದ್ದೀನಲ್ಲ ಅನ್ನೋದು ಒಂದಾದ್ರೆ ನಿನ್ನ ಹ್ಯಾಗ ನೋಡೋದು ನಾನು, ನೀನು ಕೋಟಿ ಭಾಸ್ಕರ ಬದನೆ, ನೀನು ಕೋಟಿ ಭಾಸ್ಕರ ಬದನೆ, ನೀನ್ ನೋಡೋದೆಲ್ಲ ಹ್ಯಾಕ್ ಸಾಧ್ಯ, ಬೇಡ ನಿನ್ನ ನಾಮವೇ ಸಾಕು ನನ್ಗೆ ಅಂತ ಬಂದ್ಬಿಡ್ತೀನಿ. ಸೊ ಅದರ ಒಂದು ಥೀಮ್ ಈ ಒಂದು ಕೃತಿಯಲ್ಲಿದೆ. ಐ ಥಿಂಕ್ ಇದನ್ನ ನಾನು ಕಂಪೋಸ್ ಮಾಡಿ ಸುಮಾರು 13 ವರ್ಷ ಆಗಿದೆ ನಾನು ಕಂಪೋಸ್ ಮಾಡಿ ಇದು ಹಾಡೇ ನಾನು ಸುಮಾರು ವರ್ಷ ಆಗಿದೆ. ಇವತ್ತು ನಿಮ್ಮನೇಲಿ ಹಾಡ್ತಾ ಇದ್ದೀನಿ. ಶಾರದೆ ವಿಶಾರದೆ ಅಂತ ಷಣ್ಮುಗ ಪ್ರಿಯ ರಾಗ. ಜ್ವಲತ್ಕಾಂತಿ ವನ್ನಿಂದ ಗಂಗೋದರಂಗೆ ಭಜನ್ಮಾನ ಸಂಭೋಜ ಸುಭ್ರಾಂತ ಭಂಗೆ ಜ್ವಲತ್ಕಾಂತಿ ವನ್ಯ ಭಜನ್ ಮಾನ ಸಂಭೋಜ ಸುಭ್ರಾಂತ ಭಂಗೆ ನಿಜ ಸ್ತೋತ್ರ ಸಂಗೀತ
ಸಂಗೀತ ನಿಜ ಸ್ತೋತ್ರ ನೃತ್ಯ ಪ್ರಭಾಂಗೇ ಭಜೆ ಶಾರದಾಂಬ ಭಜೆ ಶಾರದಾಂಬ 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 ಅಜಸ್ರಂ ಮದಂಬ ಭಜಯಾರಂಬ ಅಜಸ್ರಂ ಶಾರದೆ ವಿಶಾರದೆ ಶಾರದೆ ಮಾತೆ ಜಗ ಮಾತೆ
ಪ್ರಕಾಶಕ್ಕೆ ಏನು ಹೇಳಲಿದ್ದ
ನಿಮ್ಮ ಪ್ರಕಾಶವ ನೋಡಲು ನಿನ್ನ ಸುಮನಸನ್ನು ನೋಡಲು ತಾಯೇ ಶಾರದೆ ಪ್ರಕಾಶವನ್ನು ನೋಡಲು ಸುಮನಸನ್ನು ನೋಡಲು ಶರದೆ This is Karnataka music, glory of Karnataka music. Karnataka Sangeetanu astu potential, daivika, shastriya, ವೈಜ್ಞಾನಿಕ ಧಾರ್ಮಿಕ ಸಾಂಸ್ಕೃತಿಕ ಸಾಮಾಜಿಕ ಎಲ್ಲವೂ ಕರ್ನಾಟಕ ಸಂಗೀತ ಅಂದ್ರೆ ದಟ್ ಈಸ್ ದಿ ಗ್ರೇಟ್ನೆಸ್ ಆಫ್ ಕರ್ನಾಟಕ ಮ್ಯೂಸಿಕ್ ಇದೆಷ್ಟು ಪುಣ್ಯದ ದಿವಸ ನೋಡಿ. ಶಂಕರ ಭಗವತ್ಪಾದರು ಸುಮಾರು 7-8 ಶತಮಾನದಲ್ಲಿ ಭಾರತದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಕಾಲಟಿ ಎಂಬ ಬಹಳ ಪುಟ್ಟ ಗ್ರಾಮದಲ್ಲಿ ಜನಿಸಿದರು. ಬಹುಶಃ ಅವರು ಮಾಡಿರ್ತಕ್ಕಂತಹ ಅದ್ಭುತವಾದಂತಹ ಕೊಡುಗೆ ಇನ್ಯಾರು ಮಾಡಕ್ಕೆ ಸಾಧ್ಯ ಇಲ್ಲ. ಅಂತಹ ಅದ್ಭುತವಾದಂತಹ ಅವರೊಬ್ಬರು ಒಂದು ಎನ್ಸೈಕ್ಲೋಪೀಡಿಯಾ, ಯಾವ ವಿಚಾರ ಕೇಳಿ ಅದಕ್ಕೇನಾದ್ರೂ ಒಂದು ಇದ್ದೇ ಇರುತ್ತೆ. ಅನ್ಫಾರ್ಚುನೇಟ್ಲಿ ನಮಗೆ ಅವರ ದೃಷ್ಟಿನ ಅರ್ಥೈಸ್ಕೊಳಕ್ಕಾಗ್ತಾ ಇನ್ನು ಅವರು ಯಾವ ದೃಷ್ಟಿ ಕೊಟ್ಟರೋ ಆ ದೃಷ್ಟಿನ ಅರ್ಥೈಸ್ಕೊಳಕ್ಕಾಗ್ತಾ ಇಲ್ಲ ನೋಡಿ. ಆಮೇಲೆ ಭಗವತ್ಪಾದರು ಆದಮೇಲೆ ಸುಮಾರು ಒಂದು 500 ವರ್ಷಗಳಾದಮೇಲೆ ಮಧ್ವಾಚಾರ್ಯರು ಬಂದರು, ರಾಮಾನುಜಾಚಾರ್ಯರು ಬಂದರು. ಎಲ್ಲರೂ ಎಲ್ಲ ಪರಂಪರೆನೂ ಇದೊಂದು ಗುರು ಪರಂಪರೆ. ಇದು ಇವು ಸಿದ್ಧಾಂತಗಳ ವಿರೋಧಗಳು ಬೇರೆ ಬೇರೆ ಬಿಟ್ಬಿಡ, ನಮ್ಗೆ ಬೇಕಿಲ್ಲ, ನಮ್ಗೆ ಅರ್ಥವಾಗಲ್ಲ. ಆದರೆ ಸಮಾಜವನ್ನ ಒಂದು ಭಕ್ತಿಯ ಪಂಥಕ್ಕೆ ತಗೊಂಡು ಹೋಗುವಂತಹದ್ದು ಒಂದಾದರೆ ಜ್ಞಾನ ಮತ್ತು ಭಕ್ತಿಯನ್ನು ಒಟ್ಟಿಗೆ ಸೇರಿದವರು ಈ 3 ಜನ ಒಟ್ಟಿಗೆ, ಜ್ಞಾನ ಮತ್ತು ಭಕ್ತಿಯನ್ನು ಒಟ್ಟಿಗೆ ಸೇರಿಸಿದವರು ಈ 3 ಜನ ಆಚಾರ್ಯರು. ಹಾಗಾಗಿ ಶಂಕರ ಭಗವತ್ಪಾದರ ದೃಷ್ಟಿ ಏನು ಅಂತಂದ್ರೆ, ಸರ್ವೇ ಸಾಮಾನ್ಯರಿಗೂ ಕ್ಲಿಷ್ಟವಾದ ಶ್ಲೋಕಗಳು ತಲುಪಬೇಕು ಒಂದು. ಇನ್ನೊಂದು, ಶಂಕರ ಭಗವತ್ಪಾದರ ವಿಚಾರ ಬಹುತೇಕ ಯಾರಿಗೂ ಗೊತ್ತಿಲ್ಲದೆ ಇರುವಂತಹದ್ದು, ಅವರೊಬ್ಬ ಮಹಾನ್ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಸಾಮ್ರಾಟರು, ಗೊತ್ತಿಲ್ಲ ಯಾರಿಗೂ. ಆ ಕಡೆ ನಾವು ಯೋಚನೆಯನ್ನು ಮಾಡಿಲ್ಲ. ಅಂಥ ಒಂದು ಮಹಾತ್ಮನ, ಅಂಥ 8ನೇ ಶತಮಾನದಲ್ಲೇ ಅಂದರೆ 8 ವರ್ಷ ಆಗುತ್ತೆ, ಸುಮಾರು 1200 ವರ್ಷಗಳ ಹಿಂದೆ ಕರ್ನಾಟಕ ಸಂಗೀತ ಪದ್ಧತಿಯ ಪಾರಿಭಾಷಿಕ ಶಬ್ದಗಳನ್ನು ಅವರ ಸೌಂದರ್ಯ ಲಹರಿಯ ಕೃತಿಗಳಲ್ಲಿ ಉಪಯೋಗ ಮಾಡ್ತಾರೆ. ಆ ಭಗವತಿಯವಳು ಅವಳು ಶಾರದೇನೂ ಅಲ್ಲ, ಪಾರ್ವತಿನೂ ಅಲ್ಲ, ಲಕ್ಷ್ಮಿನೂ ಅಲ್ಲ, ಎಲ್ಲವನ್ನು ದಾಟಿ ನಿಂತವಳು. ಅದಕ್ಕೆ ತ್ರಿಮೂರ್ತಿಗಳು ಅವಳನ್ನು ಆರಾಧನೆ ಮಾಡ್ತಾರೆ. ಹೇಗೆ? ಪಾಮ್ ಸುಮ್ ಅಂದರೆ ಧೂಳು ಅಂತ, ಅವಳ ಪಾದದ ಧೂಳಿರುತ್ತಲ್ಲ
ಅವಳ ಪಾದದ ಧೂಳನ್ನ ಬ್ರಹ್ಮ ಹೀಗೆ ಸಂಗ್ರಹ ಮಾಡ್ತಾನಂತೆ, ಗುಡಿಸ್ಬಿಟ್ಟು ಸಂಗ್ರಹ ಮಾಡ್ಕೊಳ್ತಾನಂತೆ. ಆಮೇಲೆ ಏನ್ ಮಾಡ್ತಾನೆ ಅವನು, ಇಡೀ 14 ಲೋಕಗಳನ್ನ ಆ ಭಗವತಿಯ ಪಾದ ಧೂಳದಲ್ಲಿ ಸೃಷ್ಟಿ ಮಾಡ್ತಾನಂತೆ. ಶಂಕರ ಭಗವತ್ಪಾದರು ಹೇಳ್ತಾರೆ, ಒಬ್ಬ ಕವಿಯವರು. ಆಮೇಲೆ ವಿಷ್ಣುವಿಗೆ ಏನಂದ್ರೆ ಅವನು ಪ್ರೊಟೆಕ್ಟ್ ಮಾಡೋನು ಯಾವಾಗಲೂ. ಜನಗಳು ಸಂಕಷ್ಟ ಇದ್ದಾಗ ಹೇಗೋ ನುಸುಳು ಬಂದು ನುಸುಳುಕೊಂಡು ಬಂದು ಜನಗಳನ್ನ ಪ್ರೊಟೆಕ್ಟ್ ಮಾಡುವಂಥದ್ದು ಅವನ ಕರ್ತವ್ಯ. ಇದನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ ಅಂತಂದರೆ 14 ಲೋಕಗಳನ್ನ ಅವನು ಆಗಲೇ ಭುಜಗಶಾಹಿ ಅವನು. ಆ ಭುಜಗಳನ್ನು ಉಪಯೋಗಿಸ್ಕೊಂಡು ಸುಮಾರು 1000 ಹೆಚ್ಚಿನ ಹೆಡೆಗಳನ್ನು ಅವನು ವಿಸ್ತರಿಸ್ಕೊಳ್ತಾನಂತೆ. ವಿಸ್ತರಿಸ್ಕೊಂಡು ಇಡೀ 14 ಲೋಕಗಳನ್ನು ಅದರ ಭಾರವನ್ನು ವಿಷ್ಣು ಹೊರ್ತಾ ಇದ್ದಾನಂತೆ. ಶಂಕರ ಭಗವತ್ಪಾದರು ಹೇಳೋದು. ಆಮೇಲೆ ಪಾಪ ಶಿವ ಏನು ಮಾಡ್ತಾನೆ, ಅವನ ದಿನಿಯ ವಿಧಿ, ದಿನನಿತ್ಯದ ವಿಧಿ ಏನಪ್ಪ ಅಂದರೆ ವಿಭೂತಿಯನ್ನು ಭಸ್ಮವನ್ನು ಲೇಪನ ಮಾಡ್ಕೊಳ್ಳೋದು ದೇಹಕ್ಕೆ, ಅದೇ ಅವನ ಕೆಲಸ. ಆದರೆ ಅವನೇನು ಮಾಡ್ತಾನಂತೆ, ಈ ಭಗವತಿಯ ಪಾದದ ಧೂಳು ಇದೆಯಲ್ಲ ಅದು ಇನ್ನೂ ಫೈನ್ ಪೌಡರ್ ಮಾಡ್ತಾನೆ, ಫೈನೆಸ್ಟ್ ಪಾಸಿಬಲ್ ಪೌಡರ್ ಮಾಡ್ಕೊಳ್ತಾನಂತೆ. ಇದು ವಿಧಿ, ದಿನ ಮಾಡುವಂಥದ್ದು, ಈಶ್ವರ ಮಾಡುವಂಥದ್ದು, ಮಹೇಶ್ವರ ಮಾಡುವಂಥದ್ದು. ಅವನು ಅದನ್ನು ಪೌಡರ್ ಮಾಡಿಕೊಂಡು ಇಡೀ ದೇಹಕ್ಕೆ ಭಗವತಿಯ ಧೂಳನ್ನ ಹಚ್ಕೊಳ್ತಾನೆ. ಆಮೇಲೆ ಭಗವತಿ ಇಲ್ಲದೆ ಹೋದರೆ ಈಶ್ವರ ಸೀರೋ ಅಂತ ಹೇಳ್ತಾರೆ ಶಂಕರ ಭಗವತ್ಪಾದರು. ಅವನ ದೇಹವನ್ನು ಅಳ್ಳಾಡ್ಸೋಕ್ಕೂ ಆಗಲ್ಲ, ಸರ್ವಶಕ್ತಿ ಮಹಾತ್ರಿಪುರ ಸುಂದರ ಇಲ್ಲದೆ ಹೋದರೆ ಅವನ ದೇಹವನ್ನೇ ಅಳ್ಳಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಅಂದರೆ ವಿ ಬಿಲೀವ್ ಇನ್ ಯಾವುದೋ ಒಂದು ಸೂಪರ್ ನ್ಯಾಚುರಲ್ ಪವರ್ ಇದೆ ಅಂತ ನಂಬ್ತೀವಿ ನಾವು. ದೇವ್ರು ನಂಬ್ತಿರೋ ಬಿಡ್ತಿರೋ ಬೇರೆ ವಿಚಾರ, ಅವರವ್ರು ಬಿಟ್ಟಿದ್ದದ್ದು ಅವರ ಬಿಲೀಫ್ ಟ್ರಸ್ಟ್ಗೆ. ಶಂಕರ ಭಗವತ್ಪಾದರು ಭಗವತಿಯನ್ನು ದೇವರು ಅಂತ ಕರೆಯೋದಿಲ್ಲ, ಯಾವುದೋ ಕಣ್ಣಿಗೆ ಕಾಣಿಸದ ಒಂದು ಅಗೋಚರ ಶಕ್ತಿ ಅಂತ, ಅದು ಅದಕ್ಕೆ ಸಮಾನ ಯಾರೂ ಇಲ್ಲ ಅಂತ. ಅದಕ್ಕೆ ತ್ರಿಮೂರ್ತಿಗಳು ಅವಳನ್ನು ಆರಾಧನೆ ಮಾಡ್ತಾರೆ, ಶಕ್ತಿಯನ್ನು ಆರಾಧನೆ ಮಾಡ್ತಾರೆ ಅನ್ನುವಂಥದನ್ನ ಭಗವತ್ಪಾದರು ಹೇಳ್ತಾರೆ. ಈಗ ನಾವು ಹಾಡುವಂಥ ಕೃತಿ ಮಹೀ ಮೂಲಾಧಾರೆ ಅಂತ. ಏನೇನು ವಿಚಾರ, ನಮ್ಮ ದೇಹದಲ್ಲಿ ಷಟ್ಚಕ್ರಗಳಿವೆ, 7-9 ಏನೇ ಚಕ್ರಗಳು ಹೇಳ್ತಾ ಇರ್ತಾರೆ. ಒಂದೊಂದು ಚಕ್ರಕ್ಕೂ ಒಂದೊಂದು ತತ್ವಗಳಿವೆ. ಭೂತತ್ವ ಅಂತ ಹೇಳ್ತಾರೆ ಮೂಲಾಧಾರ ಚಕ್ರ ಅನ್ನುವಂಥದ್ದು, ಇಡೀ ನಮ್ಮ ದೇಹವನ್ನು ಕಂಟ್ರೋಲ್ ಮಾಡುವಂಥ ಚಕ್ರ ಅದು. ಗಣಪತಿ ಡ್ವೆಲ್ಸ್ ದೇ ಸೇಫೆಸ್ಟ್ ಪ್ಲೇಸ್ ಅಂತ ಅದು. ನಮ್ಮ ದೇಹ ಅಥವಾ ಮೂಲಾಧಾರ ಚಕ್ರದಲ್ಲಿ ಗಣಪತಿ ದೇಹ ನಮ್ಮದೇ ಅಂತ ಇಟ್ಕೋಣ, ನಮ್ಮ ದೇಹದಲ್ಲಿ ಗಣಪತಿ ಇದ್ದಾನೆ ಅದು ನಮ್ಗೆ ಗೊತ್ತಿಲ್ಲ. ಹಿ ವಾರ್ನ್ಸ್ ಇದು ಮಾಡಬೇಡ ಅಂತ. ಹಿ ವಿಲ್ ಬಿ ಮೂಲಾಧಾರ ಚಕ್ರ, ಗಣಪತಿ ಡ್ವೆಲ್ಸ್ ಇನ್ ಮೂಲಾಧಾರ ಚಕ್ರ. ಇದಕ್ಕೆ ಭೂತತ್ವ ಅಂತ ಹೇಳ್ತೀವಿ, ಮೂಲಾಧಾರ ಚಕ್ರಕ್ಕೆ ಭೂತತ್ವ. ಅಲ್ಲಿ ಭೂಮಿಯಲ್ಲಿ ಆಗುವಂಥ ಎಲ್ಲ ಚಟುವಟಿಕೆಗಳಿಗೂ ಆ ಮೂಲಾಧಾರ ಚಕ್ರದಿಂದ ವಿಚಾರಗಳಿರುತ್ತೆ. ಹೀಗೆ ಚಕ್ರಗಳ ವಿಶೇಷವಾದ ವಿವರಣೆಯನ್ನು ಈ ಶ್ಲೋಕದಲ್ಲಿ ಕೊಡ್ತಾರೆ. ಭಗವತಿ ಕೆಲಸ ಏನು, ಅವಳು ಅದನ್ನು ಭೇದಿಸೋದು, ಮೂಲಾಧಾರ ಚಕ್ರವನ್ನು ಭೇದಿಸೋದೇ ಕಷ್ಟ. ಇದೆಲ್ಲವೊಮ್ಮೆ ಮಣಿಪುರ ಇದೆಲ್ಲ ಭೇದಿಸ್ಕೊಂಡು ಬಂದು ಕೊನೆಗೆ ಅವಳು ಸಹಸ್ರಾರು ಚಕ್ರಕ್ಕೆ ಬಂದು ಆಮೇಲೆ ಈಶ್ವರನ ಜೊತೆ ಅದು ಸಾಕಾರಕ್ಕೆ ಬಂದಾಗ ಈಶ್ವರನ ಜೊತೆ ಅವಳು ವಿಶ್ರಾಂತಿ ಪಡಿತಾಳಂತೆ. ಇದು ಭಗವತ್ಪಾದರ ಕಲ್ಪನಾ ಪ್ರಪಂಚದ ಬಹಳ ಅದ್ಭುತವಾದಂತಹ ಒಂದು ಶ್ಲೋಕ. ನಾನು ಅಂತ ಹೇಳ್ಕೊಳ್ಳೋಕ್ಕಿಂತ ಭಗವತಿಯೇ ಮಾಡಿಸಿರ್ಬೋದು. 100 ಶ್ಲೋಕಗಳನ್ನು 100 ಕೃತಿಗಳಾಗಿ ಮಾಡಿದ್ದೀನಿ. 100 ಕೃತಿ, ನಾಟ್ ಪಾರಾಯಣ. ಯೂಶಲ ಈಗೆಲ್ಲ ಬೇಕಾದ ನಿಮಗೆ ಬೇಕಾಶನ ಹಾಡುವುದು ನೀವು, ಅದೊಂದು ರೀತಿಯ ಅದು. ಇದು ಕರ್ನಾಟಕ ಕ್ಲಾಸಿಕಲ್ ಮ್ಯೂಸಿಕ್ ಹೇಗಿರಬೇಕು ಅನ್ನೋದಾದರೆ ಒಂದೊಂದು ಕೃತಿಯನ್ನು ನೀವು 1 ಗಂಟೆ 1.5 ಕಾಲ ಹಾಡ್ಬೋದು, ಒಂದೇ ಒಂದು ಕೃತಿ. ಅಷ್ಟು ಅದರಲ್ಲಿ ಅವಕಾಶಗಳಿರುತ್ತೆ ಅಂತ. ಶಂಕರ ಭಗವತ್ಪಾದರು ಬರೀ ಪಾರಾಯಣಕ್ಕೆ ಇರಬಾರ್ದು, ಶಾಸ್ತ್ರೀಯ ಲೋಕಕ್ಕೆ ಅವ್ರು ಪ್ರವೇಶ ಮಾಡಬೇಕು ಅನ್ನೋ ಉದ್ದೇಶ ಬಹುಶಃ ಅವರೇ ಮಾಡಿಸ್. ತುಂಬ ಕಷ್ಟ ಮಾಡೋದು, 100 ಕೃತಿಗಳಿಗೆ 100 ರಾಗಗಳನ್ನು ಬರೆದು ನೊಟೇಷನ್ ಬರೆದು ಅದಕ್ಕೆ ರಾಗಗಳನ್ನು ಹಾಕಿ ಆ ಸಾಹಿತ್ಯಕ್ಕೆ ಅದು ಸರಿಯಾಗಿ ಹೊಂದ್ಕೊಂಡು ತಾಳಕ್ಕೆ ಹೊಂದ್ಕೊಂಡು ಭಾವ ವ್ಯತ್ಯಾಸ ಆಗದೆ ಅರ್ಥ ವ್ಯತ್ಯಾಸ ಆಗದೆ ಮಾಡುವಂಥದ್ದು ಇಟ್ಸ್ ಎ ವೆರಿ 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 ಟಫ್ ಜಾಬ್. ಇಟ್ಸ್ ಓನ್ಲಿ ಸದ್ಗುರು ವಾದಿರಾಜ ಆ್ಯಂಡ್ ಮಹಾತ್ರಿಪುರ ಸುಂದರಿ ದೇವಿ
ಅವರ ಅನುಗ್ರಹದಿಂದ ನಾನು ಇದನ್ನು ಮಾಡಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಪಬ್ಲಿಕ್ಕಲ್ಲಿ ಹಾಕ್ತಾ ಇರೋದು, ಅದು ನಿಮ್ಮನೇಲಿ ಹಾಕ್ತಾ ಇದ್ದೀನಿ. ಇದು ಮಹಿ ಮೂಲಾಧಾರೆ ಅಂತ ಈ ಶ್ಲೋಕ ಪ್ರಾರಂಭವಾಗುತ್ತೆ. ಎಷ್ಟನೇ ಶ್ಲೋಕ ಮಾಡಿದ್ದು? ಒಂಬತ್ತನೇ ಶ್ಲೋಕ. ಇದು ಮಧುವಂತಿ ರಾಗದಲ್ಲಿದೆ. Mahi Mula Dhaare, Mahi Mula Dhaare, Kamati Mani Pore, Gutavayam Mahi Mula Kamati Mani Pore, Gutavayam Mahi Mula Chitam Swathe Sevan Swadheshthane Sevan Swadheshthane Swadheshthane Mani Pore, Utavayam, Mahi Mula.
ಲಕ್ಷ್ಮೀಶ್ವರ ಸುಮಾರು 104 ಶ್ಲೋಕಗಳಿದೆ. ಅವು
ಈ ಕಾಲಕ್ಕೆ ನಡೆಯಲ್ಲ. ಅದು 104 ಶ್ಲೋಕಗಳನ್ನು ಪ್ರಾರಂಭ ಮಾಡಿ ಮುಗಿಸೋದು ಯಾವತ್ತು? ಅವರ ಕಾವ್ಯ ಮಹಿಮೆ ಎಷ್ಟು ದೊಡ್ಡದು ಅಂತ ನೋಡಿದ್ರೆ ಇದರಲ್ಲಿ ಇನ್ನೇನು ಇಲ್ಲ. ಅದರಲ್ಲಿ ಲಕ್ಷ್ಮೀ ಮತ್ತು ನಾರಾಯಣರ ವಿವಾಹ ಸಂದರ್ಭದ ವಿವರಣೆ ಅಷ್ಟೆ. ಮೊದಲು ಲಕ್ಷ್ಮೀ ಹೇಗೆ ಬಂದ್ಲು ಅಂತ ಹೇಳ್ತಾರೆ. ಲಕ್ಷ್ಮೀ ಬಂದಮೇಲೆ ಅವಳು ವಿವಾಹ ಆಗಬೇಕು, ಅದಕ್ಕೆ ಸೂಕ್ತವಾದಂತಹ ಎಲ್ಲ ವಿಚಾರಗಳು ಪ್ರಚಾರಗಳು ಆಗಿವೆ. ಇಡೀ 14 ಲೋಕದ ಎಲ್ಲ ರಾಜ ಮಹಾರಾಜರುಗಳು ಲಕ್ಷ್ಮೀ ಯಾರು ಬೇಡ, ಎಲ್ಲ ಬಂದ್ಬಿಟ್ಟು ಕೂತ್ಬಿಟ್ಟಿದ್ದಾರೆ ಅವನು ವಿವಾಹ ಮಾಡ್ಕೊಳ್ಳೋದಕ್ಕೆ. ನಮ್ಮ ಈ ಕಾಲದ ಲಕ್ಷ್ಮಿಗಳಲ್ಲ, ನಮ್ಮ ಮನೆಯವರು ಲಕ್ಷ್ಮಿ, ಆ ಕಾಲ ಲಕ್ಷ್ಮಿ ಅಲ್ಲ. ಆ ಮಹಾಲಕ್ಷ್ಮಿ ಮಹಾತಾಯಿಯನ್ನು ಒರೆಸೋದಕ್ಕೆ ಬೇಕಾಚನ ಬಂದಿದೆ. ಏನು ಕೋಟ್ಯಾಂತರ ಇವಳಿಗೆ ಒಂದು ಕಡೆ ಒಳಗೆ ಲಕ್ಷ್ಮಿಗೆ ಅಲ್ಲ, ಇವರೆಲ್ಲ ನನ್ನ ಮಕ್ಕಳು, ನನ್ನ ಮದುವೆ ಮಾಡ್ಕೊಳಕ್ ಬಂದಿದಾರಲ್ಲ, ಏನು ಬುದ್ಧಿ ಇದೆ ಅವ್ರಿಗೆ ಅಂತ ಇವಳಲ್ಲಿ. ಪ್ರತಿ ಒಬ್ಬರಲ್ಲೂ ಒಂದಲ್ಲ ಒಂದು ದೋಷ ಇದೆ, ಪ್ರತಿಯೊಬ್ಬರಲ್ಲೂ. ನಾವು ಅಷ್ಟೇ, ನಮ್ಮಲ್ಲೆಲ್ಲ ಮನುಷ್ಯರಿಗಿರಬೇಕಾದ ಎಲ್ಲ ಅವಲಕ್ಷಣಗಳು ಇವೆ. ಲಕ್ಷ್ಮೀ ಶೋಭಾನಿ ಅಂತ ಬಹಳ ಉತ್ಕೃಷ್ಟವಾದಂತಹ ಒಂದು ಕೃತಿ. ಅಲ್ಲಿ ಇನ್ನೇನು ಇಲ್ಲ, ಲಕ್ಷ್ಮಿಗೆ ಅದೇ 14 ಲೋಕಗಳಿಂದ ಎಲ್ಲ ಅವರವರ ರೀತಿಯಲ್ಲಿ ದರ್ಬಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಏನೊಬ್ಬ ಮಹಾರಾಜ ಹಿಂಗೀಸ ಹೀಗಂತಾನೆ, ಇನ್ನೊಬ್ಬ ತಲೆ ಕಿರೀಟ ಹೀಗಂತಾನೆ, ಇನ್ನೊಬ್ಬ ಕತ್ತಿ ಎಳಿತಾನೆ, ಏನವರ ಶೌರ್ಯತ್ವವನ್ನು ಪೌರುಷತ್ವವನ್ನು ತೋರಿಸ್ತಾ ಇದ್ದಾರೆ. ಇವಳು ನೋಡ್ಕೊಂಡು ಹಾಗೆ ಹೋಗ್ತಾಳೆ, ಎಲ್ಲ ಯೂಸ್ಲೆಸ್ ಅಂತ ಗೊತ್ತಾಗುತ್ತೆ ಅವಳಿಗೆ. ಎಲ್ಲ ಇವಳು ಲಕ್ಷ್ಮೀಗೆ ಆ ಭೋಗಕ್ಕೆ ಆಸೆ ಪಟ್ಟು ಬಂದಿರೋರೆ ಹೊರತು ಇವರಿಗೆ ನಿಜವಾದ ನಿಷ್ಕಳಂಕ ಮನಸ್ಸಲ್ಲ ಇವ್ರಿಗೆ ಅಂದ್ಬಿಟ್ಟು ಬರ್ತಾಳೆ. ಹಾಗೆ ಒಬ್ಬ ವ್ಯಕ್ತಿ ಕೂತಿರ್ತಾನೆ ಸುಮ್ಮನೆ, ಇವರೆಲ್ಲ ತಲೆ ಎತ್ತಿರ್ತಾರೆ. ದ ಓನ್ಲಿ ಪರ್ಸನ್ ಅವನ ತಲೆ ತಗ್ಗಿಸ್ಕೊಂಡು ಹೀಗೆ ಕೂತಿರ್ತಾನೆ. ಇದೇನು ಇವನು, ನಾನು ನೋಡೋಕೆ ಇಷ್ಟು ಜನ ಎಷ್ಟು ಖುಷಿಯಾಗಿ ನಾನು ನೋಡ್ತಾ ಇದ್ದಾರೆ, ಇವನು ಯಾವನೋ ಪೆದ್ದ ಮನೆ ತಲೆ ಕೆಳಗಡೆ ಹಾಕ್ಕೊಂಡಿದ್ದಾನೆ, ನಾನು ಕೆಳಗಡೆ ಕಾಣಿಸ್ತೀನಿ, ನಾನು ಮೇಲ್ಗಡೆ ಕಾಣಿಸೋದು, ಹೀಗಂದ್ರೆ ಕಾಣಿಸ್ತೀನಿ, ಯಾರು ಇವನು ಅಂದ್ಬಿಟ್ಟು ಇವಳಿಗೆ ಒಂದು ಏನೋ ಕೌತುಕ ಬರುತ್ತೆ. ಒಂದು ಸರಿ ನಿಂತ್ಕೋತಾಳೆ ಮುಂದೆ ಹೋಗಿ, ನಾರಾಯಣ ಸುಮ್ಮನೆ ಹೀಗೆ ತಲೆ ಎತ್ತಾನಷ್ಟೆ, ಲಕ್ಷ್ಮಿ ಫ್ಲ್ಯಾಟ್ ತಕ್ಷಣ ಹಾರ ಹಾಕ್ತಾನೆ. ಇವನೇ ನನಗೆ ತಕ್ಕನಾದ ವರ, ನಿಷ್ಕಲ್ಮಷ, ನಿರ್ದೋಷಿ, ಇವನೊಬ್ಬನೇ ನನಗೆ ಲಾಯಕ್ ಆಗಿ ಅಂತೇಳಿ ಇಷ್ಟೇ ಈ ಲಕ್ಷ್ಮೀ ಶೋಭಾನೆಯ ಉದ್ದೇಶ. ಅದರ ಜೊತೆಗೆ ಲಕ್ಷ್ಮೀ ಶೋಭಾನೆ ಕೇಳಿದ್ರೆ ಬರೀ ಮದುವೆ ನಿಶ್ಚಯ ಆಗುತ್ತೆ ಅನ್ನೋದು ಒಂದೇ ಅಲ್ಲ, ನಿಜವಾದಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಶಕ್ತಿ ಈ ಕೃತಿಗಿದೆ. ನಿಜವಾದಂತಹ ಇದಕ್ಕೆ ನಾನು ನನ್ನ ಪ್ಯಾಲೆಸ್ ಕೊಡಿಸು ಅಂತ ಅಂದರೆ ಅದಾಗಲ್ಲ. ನೈಜವಾದಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಲಕ್ಷ್ಮೀ ಶೋಭಾನೆ ಅನ್ನೋದು ತುಂಬ ಸಹಕಾರ ಮಾಡುತ್ತೆ. ಅದಕ್ಕೆ ನಾನೇ ಜ್ವಲಂತ ಸಾಕ್ಷಿ, ಜ್ವಲಂತ ಸಾಕ್ಷಿ ನನಗೆ ಆಗಿದೆ. ಆಗದೆ ಸಾಧ್ಯವೇ ಆಗಲ್ಲ ಅನ್ನುವಂಥದ್ದಾಗಿದೆ. ಮನುಷ್ಯ ಮಾತ್ರ ಯೋಚನೆ ಮಾಡಬೇಕಾಗೋದೇ ಇಲ್ಲ ಅನ್ನುವಂಥದ್ದಾಗಿದೆ. ಹಾಗಾಗಿ ಲಕ್ಷ್ಮೀ ಶೋಭಾನೆ ಇಸ್ ಎ ಪವರ್ಫುಲ್ ಕಾಂಪೋಸಿಷನ್. ಅದನ್ನು ನಾವು ಹಾಡ್ತಾ ಇದ್ದೀವಿ. ಇದನ್ನು ನಾನು ಸೋದೆಗೆ ಹೋಗಿ ವಿಶ್ವೋತ್ತಮ ತೀರ್ಥರಲ್ಲಿ ನಾನು ಇದನ್ನು ಸಮರ್ಪಣೆ ಮಾಡಿ ಅವರೇ ಕ್ಯಾಸೆಟ್ ಮಾಡಿದ್ದೀನಿ. 1994 ಏನೋ ಅದು ನಾನು ಫಸ್ಟು ಬಿಡುಗಡೆ ಮಾಡಿದ್ದು. ಅಲ್ಲಿ ನಾನು ಫಸ್ಟು ವಾದಿರಾಜರ ಕೃತಿಗಳನ್ನು ಟ್ಯೂನ್ ಮಾಡಿ ಸೋದೆಗೆ ಹೋದೆ. ಅದರಲ್ಲಿ ಪರ್ಪಸ್ಲಿ ಒಂದು ಕಡೆ ವಾದಿರಾಜರು, ಇನ್ನೊಂದು ಕಡೆ ಶೃಂಗೇರಿ ಶಾರದೆ. ಇದ್ರ ಮೇಲೆ ಸೋದೆ ಒಳಗೆ 100% ದ್ವೈತ ಸಿದ್ಧಾಂತವನ್ನು ಒಪ್ಕೊಳ್ಳೋರು. ದೇ ಡೋಂಟ್ ಅಕ್ಸೆಪ್ಟ್ ಶೃಂಗೇರಿ ಶಾರದೆ ಅಟ್ ಆಲ್. ಶಾರದೆ ಎಲ್ರಿಗೂ ಒಂದೇ, ದ್ವೈತಗಳು ಬೇರೆ, ಅದ್ವೈತಗಳು ಬೇರೆ, ವಿಶಿಷ್ಟಾಗಿ ಬೇರೆ ಅಂತಲ್ಲ. ಆದರೂ ಏನೋ ಈ ಮಧ್ಯಸ್ಥಿಕೆ ಇದ್ದವರು ಏನೊಂದು ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ. ನನಗೆ ಎಲ್ಲ ಒಂದೇ, ನಾನು ದ್ವೈತಿನೂ ಅಲ್ಲ, ಅದ್ವೈತಿನೂ ಅಲ್ಲ, ವಿಶಿಷ್ಟ ಅದ್ವೈತಿನೂ ಅಲ್ಲ, ನಾನೊಬ್ಬ ಕಲಾವಿದ ಅಷ್ಟೇ. ನನಗೆ ಗೊತ್ತಿರೋದಷ್ಟೇ, ನಾನು ವಿಶ್ವೋತ್ತಮ ತೀರ್ಥರ ಕೈಗೆ ಕೊಟ್ಟೆ. ಅವರು ಅಷ್ಟಮಠದ ದ್ವೈತ ಸಿದ್ಧಾಂತವನ್ನು ಬಿಟ್ಟು ಬೇರೆ ಒಪ್ಪದವರಲ್ಲ. ಅವ್ರು ನಾನು ಸುಮ್ಮನೆ ಒಂದ್ಸರಿ ಮುಖ ನೋಡಿದ್ರು ಅಷ್ಟೇ, ತುಂಬ ಚೆನ್ನಾಗಿದೆ ಅಂತ
ಯಾವಾಗ ಅವ್ರನ್ನ ಅಪ್ರಿಷಿಯೇಟ್ ಮಾಡಿದ್ರು. ಇದು ಎತ್ತಿರಲಿ ಇರಬೇಕಾದಂಥ ಲಕ್ಷಣ. ಸಿದ್ಧಾಂತಗಳನ್ನ ಒಪ್ಪೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಸಿದ್ಧಾಂತಗಳು ದರ್ಬಾರದಲ್ಲಿ ಶಾರದೆ ಮೇಲೆ ವಾದ್ಯರಾಜರು ಮಾಡಿದ್ದಾರೆ, ಶಾರದೆ ಮೇಲೆ ಮಾಡಿದ್ದಾರೆ. ಹಾಗೆ ಶಾರದೆ ಅನ್ನುವಂಥದ್ದು ಯಾರಿಗೂ ಬೇಡ ಅನ್ನುವಂಥದ್ದಲ್ಲ, ಶಾರದೆ ಎಲ್ರಿಗೂ ಬೇಕು. ವಾಗ್ದೇವಿ ಅಲ್ವಾ ಅವರು, ಎಲ್ರಿಗೂ ಬೇಕು. ಆವಾಗ ನನಗನಿಸ್ತು, ನೋಡಿ ಹೀಗಿರಬೇಕು ಎತ್ತಿಗಳು ಅಂದರೆ ಇವರೇ ಎತ್ತಿಗಳು ಅಂತ. ನಾನು ಇನ್ನೊಂದ್ಸಲ ಕಚೇರಿ ಮಾಡಿದೆ. ಆವಾಗ ಅಲ್ಲಿ ಏನೋ ಒಂದು ಸಂಪ್ರದಾಯ ಇದೆ ಅಂದರೆ ಅದಕ್ಕೊಂದು ಹೈರಾರಿಕೆ ಇದೆ. ಕೃತಿಗಳನ್ನು ಹಾಡೋದಕ್ಕೂ ವಿಷ್ಣು ಲಕ್ಷ್ಮಿ ನಾಲ್ಕನೇ ಸ್ಥಾನದಲ್ಲಿ ಈಶ್ವರ ಹೀಗೆ ಏನೋ ಇದೆ. ಅದೇನೋ ಬಂದ ಕೆಲಸ ತಾರತಮ್ಯ ಇದೆ ಅದು ಅಲ್ಲಿರುವಂಥ. ನಾನು ತಾರತಮ್ಯ ನನಗೆ ಗೊತ್ತಿಲ್ಲ, ನನ್ನ ಪಾಡನ್ನ ಹಾಡಿದೆ ಅಲ್ಲಿ. ಸ್ವಲ್ಪ ಇದನ್ನೆಲ್ಲ ಫಾಲೋ ಮಾಡುವಂಥ ಒಬ್ಬರು ಆಚಾರ ಬಂದರು, ಸ್ವಾಮಿ ಚೆನ್ನಾಗೇನೋ ಹಾಡ್ತೀರಿ ನೀವು, ಆದರೆ ಅದು ದ್ವೈತ ಸಂಪ್ರದಾಯಕ್ಕೆ ವಿರುದ್ಧವಾಗಿದೆಯಲ್ಲ ಅಂತ ಹೇಳಿದ್ರು. ನನಗೆ ಯಾವ ಸಂಪ್ರದಾಯ ಗೊತ್ತಿಲ್ಲ ಸ್ವಾಮಿ, ನಮ್ಗೆ ಗೊತ್ತಿರೋದು ಸರಿಗಮ ಪದನಿಸ ಅಷ್ಟೇ, ನೀವು ಸ್ವಲ್ಪ ಎಡಿಟ್ ಮಾಡ್ಕೊಡಿ, ಇಲ್ಲಿ ಅಲ್ಲಿಗೆ ಹಾಕ್ಕೊಡಿ, ಇಲ್ಲಿ ಹಾಕ್ಕೊಡಿ, ಸರಿ ಹೋಗ್ಬಿಡ್ತೀನಿ. ತಕ್ಷಣ ವಿಶ್ವಕ್ಕೆ ತಿರ್ತರು ಅವ್ರಿಗೆ ಆರ್ಡರ್ ಮಾಡಿದ್ರು, ಮಾತಾಡಬೇಡಿ ಅದೆಲ್ಲ, ಇದು ಭಗವದ ಅರ್ಪಣೆ ಇದೆ ಅಷ್ಟೇ, ನೀವು ಮಾತಾಡೋದು ಏನಾದ್ರು ಮಾಡ್ಕೊಡಿ. ಪಬ್ಲಿಕ್ ಪರ್ಫಾರ್ಮೆನ್ಸಲ್ಲಿ ಪಬ್ಲಿಕ್ ಇದ್ದಾಗ ಇದೆಲ್ಲ ಹೆಚ್ಚಿಗೆ ಇರುತ್ತಲ್ಲೇ ಕೇಳಿಸ್ಕೋಬೇಡಿ, ಅದು ತುಂಬ ಚೆನ್ನಾಗಿ ಹಾಡಿದ್ದಾರೆ ಅಂತ ಹೇಳಿ ಅವ್ರು ಸಂತೋಷಕ್ಕೆ ಹೋಗಿ ಬೆಂಗಳೂರಿಗೆ ಅಂತ ಹೇಳಿದ್ರು. ಇದು ಯಾರು ಹೇಳಿದ್ದು? ವಿಶ್ವ ತುಂಬ್ತಿರ್ತಾರೆ ಪಕ್ಕ ದ್ವೈತ ಸಿದ್ಧಾಂತವನ್ನು ಬೋಧನೆ ಮಾಡೋರು, ಅಷ್ಟಮಠಗಳಲ್ಲಿ ಒಂದಾಗಿದ್ದವರು, ಸದ್ಗುರು ವಾದಿರಾಜ ಪ್ರಭುತ್ವದಲ್ಲಿ ಬಂದವರು. ಇದನ್ನು ಹೇಳಬೇಕಾದ್ರೆ ಹೀಗಲ್ಲಿ ಒಬ್ಬರು ಯತಿಗಳು ಇರಬೇಕಾದ್ದು, ಮಾನವೀಯ ಧರ್ಮಗಳನ್ನು ಅರ್ಥ ಮಾಡ್ಕೊಳ್ಳೋಂಥವನ್ನ ಯತಿಯಲ್ಲೇ ಅಂದು ತುಂಬ ಸಂತೋಷಪಟ್ಟೆ. ಹಾಗಾಗಿ ಅಲ್ಲೇ ನನಗೆ ಒಂದು ಧೈರ್ಯ ಅನ್ನುವಂಥದ್ದು ಬಂದಿದ್ದು. ಈ ಲಕ್ಷ್ಮೀ ಶೋಭಾನೆ ಅನ್ನುವಂಥದ್ದು ತುಂಬ ಪವಿತ್ರವಾದಂತಹ ಈ ಒಂದು ರಾಗ ಮಾಲಿಕೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಸದ್ಗುರು ವಾದಿರಾಜ ಅನುಗ್ರಹ ನಿಮಗೆಲ್ಲ ಆಗಲಿ ಅಂತ ಹೇಳಿ ಈ ಕೃತಿಯನ್ನು ಈ ಪ್ರಾರಂಭ ಮಾಡ್ತಾ ಇದ್ದೀನಿ. ಶೋಭನಗಣ್ಯರೆ ಸುರಗೋಳೋ ಸುಧನಿಗೆ ಶೋಭನಗಣ್ಯರೆ ತ್ರಿವಿಕ್ರಮರಾಯನಿಗೆ ಶೋಭನಗಣ್ಯರೆ ಶೋಭನಿ ಲಕ್ಷ್ಮೀನಾರಾಯಣ ಚರಣಕ್ಕೆ ಶರಣೆ ಪಕ್ಷೇವಾರಿಗೆ ಪಕ್ಷೇವಾರಿಗೆ ಸಿ ನಮ್ಮ Thank you.
Shobhani, Shobhani.
Yeah.
Come
Yeah.
कुसुमित समय सैकते चंद्रिकायाषण सुरवर गणिका सुंदर भावई नवरस भरिते गोप कन्या सहस्रे वंदे सुरमति सुभगम वश्य गोपाल कृष्ण वश्य गोपाल गोपाल Yashoda
Oh.
Thank you.
collaboration with an R.K. Padmanabha sir.
our most valued musician, Sri Chelvaraju, who accompanied on Mridangam, Sri C.S. Chandrasekhar, who accompanied him on violin, students of Vidwan R.K. Padmanabha sir, our extended family members and friends. It is my privilege to propose a vote of thanks on this occasion. I am Prakash and my wife Suma Prakash and the entire audience, let me call it fraternity of field of interest here, together extend a very hearty thanks for all gracing the Navaratri occasion and enchanting us with soulful music. I am sure many of us will be looking forward to listening to your music on many occasions. Thanking once again our renowned musicians and thanks all the audience assembled here for gracing this occasion.